नमस्कार हेसा शेट्टी किचन गे स्वागत सिरि तंद्रदिंद मृदुवाद दोसे माडोदु हेगे नोडोण नीवु नन्न चानल गे सब्सक्राइबर आगिल्ल अंद्रे हेसा शेट्टी किचन गे सब्सक्राइबर आगि नमगे सपोर्ट माडि नानु इल्लि 1 कप नष्टु सब्बक्कि तोडिदिनि 1 कप नष्टु नेवणे तोडिदिनि नीवु यावदाद्रू सिरिधान्य तगोबहुदु अर्धा टी स्पून नष्टु मेंते इदे इदन्नेल्ल तोळेदुबिट्टु नेनेसिकोबेकागुत्ते नोडि सब्बक्कि हाकोता इदिनि नेवणे हाकोळ्ळोण जोतेगे मेंते हाकिबिट्टु नीरु हाकि ओंदु एरडु मूरु सल चेन्नागि तोळ्कोबेकु तोळ्तिद्दागिदे इदक्के नीरु हाकिबिट्टु मुळुगोष्टु नीरु हाकिबिट्टु ಮುಚ್ಚಿಬಿಟ್ಟು ಒಂದು 6 ಗಂಟೆಗಳ ಕಾಲ ನೆನೆಸಿಕೊಳ್ಳಬೇಕಾಗುತ್ತೆ ಇದು ಚೆನ್ನಾಗಿ ನೆನೆಯಬೇಕು ನೋಡಿ ಇದು 6 ಗಂಟೆಗಳ ಕಾಲ ನೆನೆಸಕ್ಕೆ ಬಿಟ್ಟಿದೀವಿ ಚೆನ್ನಾಗಿ ನೆಂದಿದೆ ಇದನ್ನ ನೀರನ್ನ ಶೋಧಿಸ್ಕೊಂಡ್ಬಿಡೋಣ ನಂತರ ಇದನ್ನ ಮಿಕ್ಸಿ ಜಾರಿಗೆ ಹಾಕೋಣ ನೀರನ್ನ ಶೋಧಿಸ್ಕೊಂಡಿದೀವಿ ಇದಕ್ಕೆ ನಾನು ಸ್ವಲ್ಪ ಶುಂಠಿನ ಹಾಕೋಂತ ಇದೀನಿ ನೀವು ರುಬ್ಬಿದ ನಂತರನೇ ಕಟ್ ಮಾಡಿಬಿಟ್ಟು ಹಾಕೋಬಹುದು ಎರಡು ಹಸಿ ಮೆಣಸಿನಕಾಯಿ ಇದಕ್ಕೆ ಎಷ್ಟು ಬೇಕು ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡು ನೀರ್ ಹಾಕಿಬಿಟ್ಟು ನುಣ್ಣಗೆ ರುಬ್ಬಿಕೊಬೇಕಾಗುತ್ತೆ ನೋಡಿ ಹಿಟ್ಟನ್ನ ಸ್ವಲ್ಪ ರುಬ್ಬಿಕೊಂಡಿದ್ದೀನಿ ಇವಾಗ ನಾನು 1 ಕಪ್ ನಷ್ಟು ಮೊಸರನ್ನ ಹಾಕೋಂತ ಇದೀನಿ ನೀವು ರುಬ್ಬುವಾಗಲೇ ಮೊದಲೇನೇ ಮೊಸರು ಹಾಕೋಬಹುದು ನಾನು ಸ್ವಲ್ಪ ನುಣ್ಣಗಾದ ನಂತರ 1 ಕಪ್ ನಷ್ಟು ಮೊಸರು ಹಾಕಿಬಿಟ್ಟು ಇನ್ನೊಂದು ರೌಂಡ್ ಮಾಡ್ಕೊಂತೀನಿ ಮಿಕ್ಸಿನ ನೋಡಿ ಇವಾಗ ರುಬ್ಬಿದ ರೆಡಿ ಆಗಿದೆ ನೀವು ಒಟ್ಟಿಗೆನೇ ಮೊಸರು ಎಲ್ಲಾ ಹಾಕಿಬಿಟ್ಟು ರುಬ್ಬಕೋಬಹುದು ನಾನು ಸ್ವಲ್ಪ ಆದ ನಂತರ ರುಬ್ಬಿದೀನಿ ನಾನು ಸ್ವಲ್ಪ ಆದ ನಂತರ ಮೊಸರು ಹಾಕಿಬಿಟ್ಟು ರುಬ್ಬಿದೀನಿ ಇದನ್ನ ಹುಳಿ ಬರಕ್ಕೆ ಬಿಡಬೇಕು ಅಂತ ಏನಿಲ್ಲ ತಕ್ಷಣಕ್ಕೆ ದೋಸೆ ಹಾಕೋಬಹುದು ದೋಸೆ ಹಾಕಿಬಿಟ್ಟು ತೋರಿಸ್ತೀನಿ ನೋಡಿ ಹಂಚಿಗೆ ಸ್ವಲ್ಪ ಎಣ್ಣೆ ಹಾಕೊಂಡ್ಬಿಡೋಣ ಸ್ಟಾರ್ಟಿಂಗ್ ಗೆ ನೀವು ಎಣ್ಣೆ ಚೆನ್ನಾಗಿ ಅಪ್ಲೈ ಮಾಡಿದ್ರೆ ದೋಸೆ ಕಚ್ಚಿಕೊಳ್ಳಲ್ಲ ನೀಟಾಗಿ ಎದ್ದು ಬರುತ್ತೆ ಹಂಚು ಬಿಸಿಯಾಗಿದೆ ನೀವು ಇದೆ ದೋಸೆ ಹಿಟ್ಟಿಗೆ ಈರುಳ್ಳಿನ ಕಟ್ ಮಾಡಿ ಹಾಕೋಬಹುದು ಶುಂಠಿ ಮತ್ತೆ ಹಸಿಮೆಣಸಿನಕಾಯಿ ರುಬ್ಬಕ್ಕೆ ಹಾಕೊಳ್ಳಲ್ಲ ನೀವು ಹಾಗೇನೇ ಕಟ್ ಮಾಡಿ ಹಾಕೋಬಹುದು ತುಂಬಾನೇ ಚೆನ್ನಾಗಿರುತ್ತೆ ನೋಡಿ ಇಷ್ಟೇ ಹಾಕ್ಬಿಟ್ಟು ಬಿಟ್ಬಿಡೋಕೋ ಸ್ವಲ್ಪ ದಪ್ಪದಾಗಿ ಇದ್ರೆ ಮೃದುವಾಗಿ ಚೆನ್ನಾಗಿ ಬರುತ್ತೆ ಇದನ್ನ ಸಣ್ಣ ಉರಿನಲ್ಲೇ ಬೇಯಿಸ್ಕೊಬೇಕಾಗುತ್ತೆ 1 ನಿಮಿಷ ಹಾಗೆ ಆಗಲಿ ಮೇಲೆಗಡೆ ಭಾಗ ಎಲ್ಲ ಸ್ವಲ್ಪ ಡ್ರೈ ಆದ ನಂತರ ನಾವು ತುಪ್ಪ ಅಥವಾ ಎಣ್ಣೆ ಹಾಕಿಬಿಟ್ಟು ಮಗ್ಗಿಸ್ಬಿಟ್ಟು ಹಾಕೋಬೇಕಾಗುತ್ತೆ ನೋಡಿ ಇಲ್ಲಿ ನಾವು ಮೊಸರು ಬಳಸಿರೋದ್ರಿಂದ ಈ ರಂಧ್ರಗಳು ಹೇಗೆ ಕಾಣಿಸ್ತಾ ಇದೆ ಗೊತ್ತಾಗ್ತಾ ಇದೆ ನಿಮಗೆ ನೋಡಿ 1 ನಿಮಿಷ ಆಗಲಿ ಅದು ಸ್ವಲ್ಪ ಆದ ನಂತರ ನೋಡಿ ನಿಮಗೆ ತುಪ್ಪ ಬೇಕಿದ್ರೆ ತುಪ್ಪ ಎಣ್ಣೆ ಬೇಕಿದ್ರೆ ಎಣ್ಣೆ ಹಾಕೋಬಹುದು ನಾನು ಇಲ್ಲಿ ಎಣ್ಣೆ ಬಳಸ್ತಾ ಇದೀನಿ ಸ್ವಲ್ಪ ಕೊನೆ ಭಾಗಕ್ಕೆ ನೀಟಾಗಿ ಹಾಕೊಂಡ್ರೆ ಹೊಂಬಣ್ಣಕ್ಕೆ ಬರುತ್ತೆ 1 ನಿಮಿಷ ಆಗಲಿ ಈಗ ನೋಡಿ ಹಂಚೆಲ್ಲ ಒಂದತರ ಹೊಂಬಣ್ಣಕ್ಕೆ ಬಂದಿದೆ ಗೊತ್ತಾಗ್ತಾ ಇದೆಯಾ ಇವಾಗ ಇದನ್ನ ತಿರುಗಿಸ್ಬಿಟ್ಟು ಹಾಕೋಣ ನಿಮಗೆ ಒಂದೇ ಕಡೆ ಬೇಕು ಅಂದ್ರೆ ಮುಚ್ಚಿಬಿಟ್ಟು ಒಂದೇ ಕಡೆ ಬೇಯಿಸ್ಕೊಂಡು ಮಾಡ್ಕೋಬಹುದು ನೋಡಿ ಮೆಂತೆ ಎಲ್ಲ ಹಾಕಿದ್ವಲ್ಲ ಎಷ್ಟು ಚೆನ್ನಾಗಿ ಒಳ್ಳೆ ಕಲರ್ ಬಂದಿದೆ ಆ ಕಡೆ ಭಾಗನು ಸ್ವಲ್ಪ ಬೇಯಬೇಕು ಇದನ್ನ ಸಣ್ಣ ಉರಿನಲ್ಲೇ ಬೇಯಿಸ್ಕೊಬೇಕಾಗುತ್ತೆ ಈರುಳ್ಳಿಲ್ಲೇ ಹಾಕೊಂಡ್ರೆ ಇನ್ನು ಚೆನ್ನಾಗಿರುತ್ತೆ ವೆಜಿಟೇಬಲ್ಸ್ ಅನ್ನು ಕೂಡ ಹಾಕೊಂಡು ಮಾಡ್ಕೋಬಹುದು ಕ್ಯಾರೆಟ್ ತುರಿ ಕ್ಯಾಪ್ಸಿಕಂ ಈರುಳ್ಳಿ ಕೊತ್ತಂಬರಿ ಎಲ್ಲ ಹಾಕಿಬಿಟ್ಟು ಉತ್ತಪಂ ವೆಜಿಟೇಬಲ್ ಉತ್ತಪಂ ತರ ಹಾಕೋಬಹುದು ಅದು ತುಂಬಾ ಚೆನ್ನಾಗಿರುತ್ತೆ ಇದನ್ನ ರುಬ್ಬಿ ತಕ್ಷಣನೇ ಮಾಡ್ಕೋಬಹುದು ನೋಡಿ ಆ ಕಡೆ ಭಾಗನು ಆಗಿದೆ ಸರ್ವನ್ ಪೇಟೆ ಇಟ್ಟು ಸರ್ವ್ ಮಾಡ್ತೀನಿ ಸಿರಿಧಾನ್ಯದ ಮೃದುವಾದ ದೋಸೆ ಸಿದ್ಧವಾಗಿದೆ ಕಾಯಿ ಚಟ್ನಿದಂತೆ ಸರ್ವ್ ಮಾಡ್ತಾ ಇದೀನಿ ನೀವು ಬೆಳಗ್ಗೆ ತಿಂಡಿಗಾದರೂ ಮಾಡ್ಕೋಬಹುದು ರಾತ್ರಿ ಡಿನ್ನರ್ಗಾದರೂ ಮಾಡ್ಕೋಬಹುದು ಸಿರಿಧಾನ್ಯ ಮತ್ತು ಸಬ್ಬಕ್ಕಿನ ನೆನೆಸಿಬಿಟ್ಟು ರುಬ್ಬಿದ ತಕ್ಷಣನೇ ಮಾಡ್ಕೋಬಹುದು ಯಾವಾಗ ಬೇಕಂದ ಅವಾಗ ದಿಡಿ ಅಂತಲೇ ಆಗೋಗ್ಬಿಡುತ್ತೆ ಈರುಳ್ಳಿ ಎಲ್ಲ ಹಾಕಿಬಿಟ್ಟು ಮಾಡಿದ್ರೆ ಚಟ್ನಿ ಅವಶ್ಯಕತೆನೂ ಇರೋದಿಲ್ಲ ಮಾಡೋದು ಹೇಗೆ ನೋಡಿದಿರಾ ನೀವು ಮಾಡಿ ರುಚಿ ಹೇಗ್ ಬಂತು ಅಂತ ಹೇಳಿ ಕಮೆಂಟ್ ಮೂಲಕ ನಮಗೆ ತಿಳಿಸಿ ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಒಂದು ಲೈಕ್ ಕೊಡಿ ಹೆಸಾರ್ ಶೆಟ್ಟಿ ಸಿಜನ್ ಗೆ ಸಬ್ಸ್ಕ್ರೈಬರ್ ಆಗಿ ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿ ಥ್ಯಾಂಕ್ ಯು